ಪ್ರಿಯ ಸ್ನೇಹಿತರೆ, ಈ ದಿನ ಬೆಳಗ್ಗೆ ಮಕ್ಕಳು ಬಹಳವಾಗಿ ಏನ್ ಮಾಡಿದ್ರು ಅಂದ್ರೆ ಏಸು ನಾಮ ಅನೇಕ ಆಡಿಯೋ ನಾಣಗಳು ಸ್ವಲ್ಪ ನಾವು ಧ್ಯಾನ ಮಾಡೋಣ. ಇವತ್ತು ಬೆಳಗ್ಗೆ ಏಸು ನಾಮ. ಸೊ ಈ ನಾಮ ಪರಲೋಕದಿಂದ ಬಂದಂತ ನಾಮ, ಸ್ವರ್ಗದಿಂದ ಬಂದಂತ ನಾಮ. ಮತ್ತೆ ಮತ್ತೆ ಒಂದು 21 ಎಲ್ಲಿಂದ ಬಂತು? ಮತ್ತಾಯ 1:21. ಆಕೆಯು ಒಬ್ಬ ಮಗನನ್ನು ಅಡೆಯುವಳು, ನೀನು ಆತನಿಗೆ ಯೇಸು ಎಂದು ಹೆಸರಿಡಬೇಕು, ಯಾಕೆಂದ್ರೆ ಆತನೇ ತನ್ನ ಜನರನ್ನು ಅವರ ಪಾಪಗಳಿಂದ ಬಿಡಿಸಿ ಕಾಯುವನು ಅಂದನು. ಕೇಳಿದ ಮಕ್ಕಳೇ, ಸೊ ಈ ನಾಮ ದೇವರು ನಮ್ಮನ್ನು ಸೃಷ್ಟಿ ಮಾಡಿದ ದೇವರು, ಸೃಷ್ಟಿಕರ್ತ ಈ ಒಂದು ನಾಮವನ್ನ ಈ ಲೋಕದಲ್ಲಿ ಕೊಟ್ಟರು. ಯಾತಕ್ಕೆ ಕೊಟ್ಟರು ಅಂದ್ರೆ ಇಲ್ಲಿ ತಾನೇ ಓದು ನಾವು, ವಿಶೇಷವಾಗಿ ಪಾಪದ ಒಂದು ಪ್ರಾಬ್ಲಮ್ ಇತ್ತು ಈ ಲೋಕದಲ್ಲಿ. ನೋಡ ವಾಕ್ಯ, ಯೇಸು ಬರಕ್ ಮುಂಚೆ, ಕ್ರಿಸ್ತ ಪೂರ್ವ ಅಂತ ಯೇಸು ಬರಕ್ ಮುಂಚೆ ಈ ಲೋಕ ಹೇಗಿತ್ತು ನೋಡುವ. ರೋಮ 5:12 ನೋಡಿ ಹೇಗಿತ್ತು. ಯೇಸು ಬರಕ್ ಮುಂಚೆ ಏನಿತ್ತು, ಹೇಗಿತ್ತು ಈ ವಿಷಯ ಹೇಗೆಂದರೆ, ಒಬ್ಬ ಮನುಷ್ಯನಿಂದಲೇ ಪಾಪವು, ಪಾಪದಿಂದ ಮರಣವು ಲೋಕದೊಳಗೆ ಸೇರಿದವು. ಎಲ್ಲರೂ ಪಾಪ ಮಾಡಿದ್ದರಿಂದ ಮರಣವು ಹೀಗೆ ಎಲ್ಲರಲ್ಲಿಯೂ ವ್ಯಾಪಿಸಿತು. ಸೊ ಈ ಲೋಕೆಲ್ಲ ಪಾಪದಿಂದ ಆವರಿಸಿ, ಈ ಲೋಕೆಲ್ಲ ಪಾಪ ತುಂಬಿಟ್ಟಿತ್ತು. ಯಾಕೆಂದ್ರೆ ನಮ್ಮೆಲ್ಲರ ಒಂದು ಅಪ್ಪ ಯಾರು ಗೊತ್ತೇ? ಯಾರಂದ್ರೆ ಆದಾಮ. ಆ ಆದಾಮನು ಮಾಡಿದ ಪಾಪದಿಂದ ಏನಾಯ್ತಂತೆ, ಈ ಲೋಕವೆಲ್ಲ ಹರಡ್ಬಿಡ್ತು. ಈ ಒಂದು ಪಾಪ ಮನುಷ್ಯನಿಗೆ ಏನ್ ಮಾಡುತ್ತೆ? ಪಾಪ ಮಾಡಿದಾಗ ಏನಾಗುತ್ತೆ ನೋಡಮ್ಮ. ರೋಮ 6:23. ಪಾಪ ಏನ್ ಮಾಡುತ್ತೆ? ಯಾಕೆಂದರೆ ಪಾಪವು ಕೊಡುವ ಸಂಬಳ ಮರಣ. ಕೇಳಿಸ್ಕೊಳ್ಳಿ. ಯಾಕೆಂದರೆ ಪಾಪದ ಸಂಬಳ ಮರಣ. ಇದೆಲ್ಲ ಏನಂದ್ರೆ ಅರ್ಥ ಏನಂದ್ರೆ ನಾವೆಲ್ಲ ಅನೇಕರು ಸಂಪಾದನೆ ಮಾಡ್ತೀವಿ. ಯಾಕೆ? ಕೆಲಸ ಮಾಡ್ತಾರೆ, ಸಂಪಾದನೆ. ಸೊ ಅದೇ ರೀತಿ ಮನುಷ್ಯ ಪಾಪ ಮಾಡಿದ್ರಿಂದ ಅವನು ಮರಣಕ್ಕೆ ಗುರಿಯಾಗಿದ್ದಾನೆ. ಆಗ ಮತ್ತೆ ಹೇಳ್ತೀವಿ ಮಕ್ಕಳಿಗೆ, ಈ ಮರಣ ಅಂದ್ರೆ ಅಂಕಲು ಎಲ್ಲರೂ ಸಾಯ್ತಾರೆ. ಅದಲ್ಲ ಸಮಾಧಿ ಮಾಡಕ್ ಅದಲ್ಲ. ಇಲ್ಲಿ ಮಾತಾಡ್ತಾ ಇರೋದು ಏನಂದ್ರೆ, ಮರಣ ಅಂದ್ರೆ ನರಕ, ಬೆಂಕಿಯ ನರಕ. ನೋಡಿ ಎಷ್ಟು ಸೀರಿಯಸ್ ಮಕ್ಕಳು, ಎಷ್ಟು ಗಂಭೀರ ಪಾಪ, ಎಷ್ಟು ಗಂಭೀರ ನೋಡಿ. ಗೊತ್ತಿಲ್ಲ, ಯಾರು ಗೊತ್ತಿಲ್ಲ ನೋಡಿ. ಪಾಪ ಅನ್ನೋದು ಗಂಭೀರ, ವಿಶೇಷವಾಗಿ ದೇವರ ದೃಷ್ಟಿಯಲ್ಲಿ ಬಹಳ ಗಂಭೀರ, ಬಹಳ ಒಂದು ಕಾಳಜಿ. ಯಾಕೆ ಅಂದ್ರೆ ನಮ್ಮ ದೇವರು, ನಮ್ಮನ್ನು ಉಂಟು ಮಾಡಿದ ದೇವರು, ಸೃಷ್ಟಿಕರ್ತ ಏನಾಗಿದ್ದಾರೆ ನೋಡುವ. ಏನಾಗಿದ್ದಾರೆ ಅವರು ನೋಡುವ. 1 ಪೇತ್ರ 1:16 ನೋಡಿ. ನಮ್ಮ ದೇವರು ಏನಾಗಿದ್ದಾರೆ? ನಾನು ಪರಿಶುದ್ಧನಾಗಿರುವುದರಿಂದ ನೀವು ಪರಿಶುದ್ಧರಾಗಿರಬೇಕು ಎಂದು ಬರೆದದೆಯಲ್ಲ. ಸೊ ಹಾಗಾದ್ರೆ ನಮ್ಮ ದೇವರು ಯಾರು? ಸೃಷ್ಟಿಕರ್ತ, ಪರಿಶುದ್ಧವಾದ ದೇವರು. ಹಾಗಾದ್ರೆ ಏನ ಅರ್ಥ ಇದು? ಪರಿಶುದ್ಧವಾದ ಒಂದು ಪಾಪ ಮಾಡದಿರ್ತಕ್ಕಂಥ ದೇವರು, ಪಾಪವನ್ನು ಅರಿಯದೇ ಇರ್ತಕ್ಕಂಥ ದೇವರು, ಪಾಪವನ್ನು ತಿಳಿದೇ ಇರ್ತಕ್ಕಂಥ ದೇವರು, ಪಾಪವನ್ನು ಮಾಡಿರ್ತಕ್ಕಂಥ ದೇವರು. ಬೆಳಗ್ಗೆ ಏನ್ ಹೇಳ್ತಾರೆ? ನಾನು ಪರಿಶುದ್ಧ. ಆದ್ದರಿಂದ ಆದರೆ ಈ ಒಂದು ಯೇಸು ಬಂದು ತನ್ನವರಿಗೆ ರಕ್ಷಣೆ ಕೊಡೋದಲ್ವಾ? ಯಾರಿಗೆ? ತನ್ನವರಿಗೆ. ಆದ್ರಿಂದ ಆ ತನ್ನವರು ಯಾರಂದ್ರೆ ಯೋಹಾನ 1:12. ಆದರೆ ಯಾರ್ಯಾರು ಆತನನ್ನು ಅಂಗೀಕರಿಸಿದರು
ಅವರಿಗೆ ಅಂದರೆ ಆತನ ಹೆಸರಿನ ಮೇಲೆ ನಂಬಿಕೆ ಇಡುವವರಿಗೆ ದೇವರ ಪುತ್ರರಾಗುವ ಅಧಿಕಾರವನ್ನು ಆತನು ಕೊಟ್ಟನು. ನೋಡಿ ಮಕ್ಕಳಿಗೆ ಕೇಳಿದ್ರಾಗ, ಸೊ ಎಂತ ಒಂದು ಸೋಪಾಯಿ ಕೊಟ್ಟಿದ್ದಾರೆ ನೋಡಿ. ಯಾರು ಯೇಸುವನ್ನ ನಂಬ್ತಾರಲ್ಲ, ಅದು ಬೇರೆ ಹೇಳ್ಬಾಗ, ಯೇಸುವನ್ನ ಸ್ವೀಕರಿಸ್ತಾರ. ಇವತ್ತು ಎಲ್ಲ ಏಸಪ್ಪನ ಒಳ್ಳೆಯವರು ಅಂತಾರೆ. ಅದಲ್ಲ ಯೇಸು ನನಗ್ ಬೇಕು ಯೇಸು. ಆದ್ರಿಂದ ಬಾಬಾ ಯೇಸುವೇ ಬಾ ಅಂತ ಕರೆದು ರೋಮ 10:13 ಕರ್ತನ ನಾಮದಲ್ಲಿ ಬೇಡಿಕೊಳ್ಳುವ ಯಾರಿಗಾದರೂ ರಕ್ಷಣೆಯಾಗುವುದು. ಕರ್ತನ ನಾಮವನ್ನು ಹೇಳಿಕೊಡುವ, ಓವರ್ ಕಾಲ್ಸ್ ಇನ್ ದ ನೇಮ್ ಆಫ್ ದ ಲಾರ್ಡ್ ಜೀಸಸ್ ದೇ ಶಲ್ ಬಿ ಸೇವ್ಡ್. ಇನ್ನೇನು ಯೇಸುವಿನ ನಾಮ ಯಾರು ಕರೆದ್ರು ಅವರಿಗೆ ರಕ್ಷಣೆ. ಎಷ್ಟು ಸುಲಭ ಮಾಡಿದ್ದಾರೆ ದೇವರು, ಎಷ್ಟು ಸುಲಭ ಮಾಡಿದ್ದಾರೆ. ಯಾವ ಜಾಗದಲ್ಲಿ ಇರ್ಬೋದು, ಎಲ್ಲೇ ಇರ್ಬೋದು, ಯೇಸುವೇ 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 ಅಂತ ಕರೆದಾಗ ರಕ್ಷಣೆ. ಚಪಾತಿ ಹೆಸರು. ಹಾಗಾದ್ರೆ ಏಸಪ್ಪ ನಮ್ಮ ಒಳಗಡೆ ಬಂದಾಗ ಏನ್ ಮಾಡ್ತಾರೆ ಗೊತ್ತಾ ನಮ್ಗೆ? ಏಸಪ್ಪ ನಮ್ಮನ್ನ ಲೋಕದ ಮಕ್ಕಳಿಂದ ಬಿಡುಗಡೆ ಕೊಟ್ಟು ದೇವರ ಮಕ್ಕಳಾಗಿ ಮಾಡ್ತಾರೆ. ಯಾರ ಮಕ್ಕಳು? ದೇವ. ನೋಡಿ, ಆದ್ದರಿಂದ ದೇವರ ಮಕ್ಕಳಾದ ನಾವು ಆ ಒಂದು ದೇವರು ಪರಿಶುದ್ಧರಿಗ್ತಾರ ಮಗ ಹೋದ ಪರಿಶುದ್ಧ. ಸೊ ಈ ತಂದೆ ಆಸೆ ಏನು? ತನ್ನ ಮಕ್ಕಳು ಪರಿಶುದ್ಧರಾಗಿ. ನೋಡಿದೆ ತಪ್ಪ. ನಾನು ಯಾವಾಗ ಒಂದು ಉದಾಹರಣೆ ಕೊಡ್ತೀನಿ. ಹಳ್ಳಿಗಳಿಗೆ ನಾನು ದಿನಾ ಶೇವ್ ಮಾಡ್ತೀನಿ, ಎಲ್ಲರೂ ಗೊತ್ತು, ನನ್ಗೆ ಇಷ್ಟ ಅದು ದಿನಾ ಶೇವ್ ಮಾಡೋದು ಅಲ್ವೇ. ಸೊ ಅದರಿಂದ ನನ್ನ ಮಗ ನನ್ನ ಮಕ್ಕಳು ಶುದ್ಧವಾಗಿರ್ಬೇಕು, ಬೆಳಗ್ಗೆ ಅಷ್ಟೊತ್ತಿಗೆ ಶೇವ್ ಮಾಡಬೇಕು ಗಂಡು ಮಕ್ಕಳು ಅಲ್ವಾ, ನನಗೆ ಇಷ್ಟ. ತಪ್ಪ ಇಲ್ಲ. ಸೊ ಅದೇ ರೀತಿ ನಮ್ಮ ದೇವರು ಪರಿಶುದ್ಧರಾಗಿದ್ದಾರೆ. ಆದ್ದರಿಂದ ಅವನ ಆಸೆ ಏನು? ನನ್ನ ಮಕ್ಕಳು ಈ ಲೋಕದಲ್ಲಿಯೇ, ಈ ಲೋಕ ಇರುವಾಗಲೇ ಪರಿಶುದ್ಧರಾಗಬೇಕು. ಇದು ಒಂದು ಆಜ್ಞೆ. ಇದು ಓದ್ಬಿಡಪ್ಪ, 1 ಪೇತ್ರ 10. ಇದು ಆಜ್ಞೆ. ಇದು ನೋಡಿ, ನಾನು ಪರಿಶುದ್ಧನಾಗಿರುವುದರಿಂದ ನೀವು ಪರಿಶುದ್ಧರಾಗಿರಬೇಕು. ಅದೇನು, ಇದೊಂದು ಆಜ್ಞೆ ಅಲ್ವೇ. ಯಾಕಾಗ್ಲೇ ಕೊಟ್ಟಿದ್ದಾರೆ ಅಂದ್ರೆ, ತನ್ನ ಮಗನು ಇದೇ ಲೋಕದಲ್ಲಿ, ಇದೇ ಭೂಮಿಯಲ್ಲಿ ತನ್ನ ಮಗನಾದ ಯೇಸು ಹೇಗ್ ಬಾಳ್ದು ಗೊತ್ತೇ? ನೋಡುವ ಹೇಗ್ ಬಾಳ್ದು ಅಂತ. ಇಬ್ರಿಯ 4:15 ಹೇಗೆ ಅವ್ರು ಜೀವಿಸ್ತಾರೆ. ಇದೇ ಪರಿಶುದ್ಧ. 4:15 ಯಾಕೆಂದರೆ ನಮಗಿರುವ ಮಹಾಯಾಜಕನು ಯೇಸಪ್ಪ ನಮ್ಮ ನಿರ್ಮಲಾವಸ್ಥೆಯನ್ನು ಕುರಿತು ಅನುತಾಪವಿಲ್ಲದವನಲ್ಲ. ಅಂದ್ರೆ ನಮ್ಗೆಲ್ಲರೂ ವೀಕ್ನೆಸ್ ಇದೆ, ಪಾಪ ವಿಕೃತಿ ಅಲ್ವಾ, ಅದನ್ನ ಅರ್ಥ ಮಾಡ್ಕೊತಾರೆ. ಆತನು ಸರ್ವ ವಿಷಯಗಳಲ್ಲಿ ನಮ್ಮ ಹಾಗೆ ಶೋಧನೆಗೆ ಗುರಿಯಾದನು, ಪಾಪ ಮಾತ್ರ ಮಾಡಲಿಲ್ಲ. ಸೊ ನಮಗೆಲ್ಲರ ಹಾಗೆ ಶೋಧನೆ ಬಂತು, ಪಾಪ ಮಾಡಲಿಕ್ಕೆ ಬಂತು, ಆದ್ರೆ ಏಸಪ್ಪ ಪಾಪ ಮಾಡಲಿಲ್ಲ. ಚಪಾತಿ ಹೆಸರು ಅದೇ ಅದೇ. ಸೊ ಅದಕ್ಕೋಸ್ಕರ ಇದು ಅದಕ್ಕೋಸ್ಕರ ಏಸಪ್ಪ ಹೇಳ್ತಾರೆ, ನಾನು ಇದೇ ಲೋಕದಲ್ಲಿ ಜೀವಿಸಿದೆ, ಇದೇ ಲೋಕದಲ್ಲಿ ನಾನು ಬಾಳ್ದೆ. ಸೊ ಅದನ್ನ ನಿಮ್ಗೆ ತೋರಿಸಿದ್ದೀನಿ. ಹಾಗಾದ್ರೆ ಏಸಪ್ಪ ಏನ್ ಹೇಳಿದೆ ನೋಡೋ ವಾಕ್ಯದಲ್ಲಿ, ಯೋಹಾನ 14:6 ನಮಗೆಲ್ಲ ಮಾರ್ಗ. ಯೇಸು ಅವರಿಗೆ ನಾನೇ ಮಾರ್ಗವು ಸತ್ಯವು ಜೀವವೂ ಆಗಿದ್ದೇನೆ. ಅಂದ್ರೆ ನಾನೇ ಅಂದ್ರೇನು? ಬೇರೆ ಮಾರ್ಗ ಇಲ್ಲ. ಕಳೆದಲ್ಲ ಗೊತ್ತಾಗ, ಬೇರೆ ಮಾರ್ಗ ಇಲ್ಲ. ಯಾಕೆಂದ್ರೆ
ಏಸಪ್ಪ ಅಲ್ಲೇ ಹೇಳಿದ್ದಾರೆ, ಏನ್ ಮಾರ್ಗ ಇದು? ಮಾರ್ಗ ಮಾರ್ಗ ಎಲ್ಲಿಗೆ ಹೋಗ್ಲಿ? ಎಲ್ಲಿ ಹೋಗಕ್ಕೆ ನೋಡುವ, ಅಲ್ಲೇ ಹೋಗಪ್ಪ. ನಾನೇ ಮಾರ್ಗವು ಸತ್ಯವೂ ಜೀವವೂ ಆಗಿದ್ದೇನೆ. ಸರಿ, ನನ್ನ ಮೂಲಕವಾಗಿ ಹೊರತು ಯಾರು ತಂದೆಯ ಬಳಿಗೆ ಬರುವುದಿಲ್ಲ. ಸೊ ನಮ್ಗೆಲ್ಲರಿಗೂ ಸ್ವರ್ಗಕ್ಕೆ ಹೋಗಕ್ಕೆ ಇಷ್ಟ ಇಲ್ಲ. ಎಷ್ಟು ಜನಕ್ಕೆ ಇಷ್ಟ ಇದೆ ಸ್ವರ್ಗಕ್ಕೆ ಹೋಗಕ್ಕೆ? ಇಷ್ಟ ಆಯ್ತಾನೆ. ಸೊ ನಾವು ಆ ಸ್ವರ್ಗಕ್ಕೆ ಅಪ್ಪನ ಹತ್ರ ಹೋಗ್ಬೇಕಾದ್ರೆ ಒಂದೇ ಮಾರ್ಗ, ಒಂದೇ ಒಂದು ಮಾರ್ಗ, ಎರಡು ಮಾರ್ಗ. ಹಾಗಾದ್ರೆ ಅಂಕಲ್, ಇದು ಈ ಮಾರ್ಗ ಅಂದ್ರೆ ಏನು? ಈ ಮಾರ್ಗ ಅಂದ್ರೆ ಯೇಸುವಿನ ಜೀವಿತ. ಯೇಸುವಿನ ಜೀವಿತ. ಸೊ ಇದೇ ಲೋಕದಲ್ಲಿ ಯೇಸಪ್ಪ 33.5 ವರ್ಷಗಳ ಕಾಲ ಇದೇ ಭೂಮಿಯಲ್ಲಿ ಜೀವಿಸಿದ್ರು. ಆದ್ದರಿಂದ ಯೇಸಪ್ಪ ಹೇಳ್ತಾರೆ, ನನ್ನನ್ನು ಅಂದ್ರೆ ನನ್ನ ಜೀವಿತವನ್ನ ಹಿಂಬಾಲಿಸಿ. ನೋಡವಾಕ್ಯ, ಹಿಂಬಾಲಿಸಿ. ಮತ್ತಾಯ 4:19 ನೋಡಿ. ಏಸಪ್ಪ ತನ್ನ ಶಿಷ್ಯರು ನಮ್ಗೆ ಹೇಳ್ತಾರೆ, ಇವತ್ತು ನನ್ನ ಹಿಂದೆ ಬನ್ನಿರಿ. ನನ್ನ ಹಿಂದೆ ಬನ್ನಿರಿ. ನನ್ನ ಅರ್ಥ ಏನು? ಇಂಗ್ಲಿಷಲ್ಲಿ ಫಾಲೋ ಮೀ. ನನ್ನ ಹಿಂದೆ ಬನ್ನಿರಿ ಅಂದ್ರೆ ನನ್ನ ಒಂದು ಜೀವಿತವನ್ನ ನೋಡಿ, ನಾನು ಹೇಗೆ ಜೀವಿಸ್ತೇನೆ ಅದನ್ನ ಈ ಬೈಬಲಲ್ಲಿ 4 ಪುಸ್ತಕದಲ್ಲಿ ಬರೆದವರು ಅವರ ಬರೆಸಿದ್ದಾರೆ. ಹೇಗೆ ಏಸಪ್ಪ ಇದೇ ಭೂಮಿಯಲ್ಲಿ ಜೀವಿಸ್ತಾರೆ 33.5 ವರ್ಷಗಳ. ಹಾಗಾದ್ರೆ ಮುಖ್ಯವಾಗಿ ಏನ್ ಗೊತ್ತೇ? ಏಸಪ್ಪ ಈ ಲೋಕದಲ್ಲಿರುವಾಗ ಮುಖ್ಯವಾಗಿ ಒಂದು ನಾವು ನೋಡ್ಕೊಂಡು ಪಾಪ ಮಾಡಲಿಲ್ಲ. ಶೋಧನೆ ಬಂತು, ಪಾಪ ಮಾಡಿ. ಸೊ ಅದೇ ಏಸಪ್ಪ ನಮ್ಮೊಳಗೆ ಇದ್ದಾರೆ. ಅದೇ ಏಸಪ್ಪ ನಮ್ಮೊಳಗೆ ಇದ್ದಾರೆ. ಆದ್ರಿಂದ ಅವರು ನಮಗೆ, ಅವರು ನಡೆದಾಗೆ, ಅವರು ಜೀವಿಸಿದಾಗೆ ನಮಗೆ ಜೀವಿಸಲು ಅವರು ಸಹಾಯ ಮಾಡ್ತಾರೆ. ಆ ಸಹಾಯ ಮಾಡಕ್ಕೋಸ್ಕರ ಯೇಸು ಈ ಒಂದು ಭೂಮಿಯನ್ನು ಬಿಟ್ಟು ಹೋಗುವಾಗ ಒಬ್ಬ ಸಹಾಯಕನ ಕಳಿಸ್ಕೊಡ್ತಾರೆ. ಅವ್ರ ಹೆಸರೇನು ಗೊತ್ತೇ? ಪರಿಶುದ್ಧ ಆತ್ಮ. ವಾಕ್ಯ ನೋಡವ, ಯೋಹಾನ 20:22 ನೋಡಿ. ಏಸಪ್ಪ ಹೋಗುವಾಗ ಯಾರಿಗೆ ಶಿಷ್ಯರಿಗೆ ಏನ್ ಕೊಟ್ಟು? ದೊಡ್ಡ ಒಂದು ಗಿಫ್ಟ್ ಕೊಟ್ಟು, ದೊಡ್ಡ ಒಂದು ವರ ಕೊಟ್ರೆ ಏನು? ಇದನ್ನು ಹೇಳಿ ಅವರ ಮೇಲೆ ಊದಿ ಅವರಿಗೆ ಪವಿತ್ರಾತ್ಮರನ್ನು ತಕ್ಕೊಳ್ಳಿರಿ. ವೆರಿ ಗುಡ್. ನಮಗ ಪವಿತ್ರಾತ್ಮರನ್ನು ಅಥವಾ ಪರಿಶುದ್ಧ ಆತ್ಮನು ತಕ್ಕೊಂಡ್ರು. ಇವತ್ತು ಬೆಳಿಗ್ಗೆ ಹೇಳ್ತಾರೆ ಮಕ್ಕಳಿಗೆ, ಪರಿಶುದ್ಧ ಆತ್ಮ ಬಹಳ ಬಹಳ ಮುಖ್ಯ. ಯಾಕೆ ಅಂದ್ರೆ ಪವಿತ್ರ ಆತ್ಮರು ಯಾರು ಗೊತ್ತೇ? ಕ್ರಿಸ್ತನ ಆತ್ಮ. ಇಂಥ ಆತ್ಮ ಯೇಸು ಕ್ರಿಸ್ತನ ಆತ್ಮ ಅವರಲ್ಲಿ. ನೋಡುವ ರೋಮ 8:9 2ನೇ ಭಾಗ ನೋಡಿ. ಈ ಪವಿತ್ರ ಆತ್ಮರಿಗೆ, ಪರಿಶುದ್ಧ ಆತ್ಮರಿಗೆ ಹೆಸರು ನೋಡಿ. ಯಾವನಿಗಾದರೂ ಕ್ರಿಸ್ತನ ಆತ್ಮನು ಇಲ್ಲದಿದ್ದರೆ ಅವನು ಕ್ರಿಸ್ತನವನಲ್ಲ. ನೋಡ್ರೆ, ಸೊ ಯೇಸು ಕ್ರಿಸ್ತ ಯಾರು ಒಳಗಡೆ ಇದ್ದಾರೋ ಅವರು ಮಾತ್ರ ಕ್ರಿಸ್ತನವನು. ಅಂದ್ರೇನು? ಜಾತಿ ಅಲ್ಲ, ಮತ ಅಲ್ಲ, ಇಲ್ಲ ಮಕ್ಕಳು, ಇಲ್ಲ. ಕ್ರಿಸ್ತನವನು ಅಂತ ಹೇಳಿದ್ರೆ ಅವರು ದೇವರ ಕುಟುಂಬಕ್ಕೆ ಸೇರಿದವರು. ಯಾರ ಕುಟುಂಬಕ್ಕೆ? ಯಾಕಂದ್ರೆ ದೇವರ ಮಕ್ಕಳಾಗಿ ದೇವರ ಕುಟುಂಬಕ್ಕೆ ನಾವು ಸೇರ್ತೀವಿ ಅಲ್ವೇ? ಸೊ ಆದ್ದರಿಂದ ಏಸಪ್ಪ ಏನ್ ಮಾಡಿದ್ರು? ನಮ್ಮನ್ನ, ನಾವೆಲ್ಲ ಏನಾಗಿದ್ದೀವು? ಲೋಕದ ಮಕ್ಕಳು. ಏಸಪ್ಪ ಹೇಳ್ತಾರೆ ಎಂತ ಭಯಂಕರ ನೋಡುವ, ಯೋಹಾನ 8:44. ಏಸಪ್ಪ ಯಾರ ಮಕ್ಕಳಾಗಿದ್ದಾರೆ ನೋಡಿ? ಸೈತಾನನು ನಿಮ್ಮ ತಂದೆ, ನೀವು ಆ ತಂದೆಯಿಂದ ಹುಟ್ಟಿದವರಾಗಿದ್ದು ನಿಮ್ಮ ತಂದೆಯ ದುರಿಚ್ಛೆಗಳನ್ನೇ ನಡೆಸಬೇಕೆಂದಿದ್ದೀರಿ. ಏಸಪ್ಪ ತನ್ನ ಬಾಯಿಂದ ಹೇಳಿ,
ನೋಡಿದ್ರೆ ಎಷ್ಟು ಭಯಂಕರ ಆಗಿದೆ. ಆ ತರ ಇರ್ತಕ್ಕಂಥ ನಮ್ಮನ್ನ ನಾವು ಯಾವಾಗ ಯೇಸುನ ನಾವು ಸ್ವೀಕರಿಸುತ್ತೇವೆ, ಎಲ್ಲಿ ಸ್ವೀಕರಿಸೋದು? ಮನಸ್ಸಿನಲ್ಲ, ಹೃದಯದಲ್ಲಿ. ಕೇಳಿ ಮಕ್ಕಳೇ, ಒಂದು ಬೆಳಗ್ಗೆ ಹೃದಯದಲ್ಲಿ ಸ್ವೀಕರಿಸಬೇಕು. ನೋಡ ವಾಕ್ಯ ರೋಮ 10:9 ನೋಡಿ, ಎಲ್ಲಿ ನಂಬಬೇಕು? ಅದೇನೆಂದರೆ ನೀನು ಯೇಸುವನ್ನೇ ಕರ್ತನೆಂದು ಬಾಯಿಂದ ಅರಿಕೆ ಮಾಡಿಕೊಂಡು. ನೋಡ, ಬಾಯಿಂದ ನಾವೇನ್ ಮಾಡ್ತೀವಿ? ಬೆಳಿಗ್ಗೆ ನೋಡ್ಕೊಂಡು ಕರಿತೀವಿ, ಏಸಪ್ಪ ಅಲ್ವೇ? ಅದು ಒಂದನೇ ಭಾಗ. ಎರಡನೇ ಭಾಗ ದೇವರು ಆತನನ್ನು ಯೇಸುವನ್ನು ಸತ್ತವರೊಳಗಿಂದ ಎಬ್ಬಿಸಿದ್ದಾನೆಂದು ಹೃದಯದಿಂದ ನಂಬಿದರೆ ನಿನಗೆ ರಕ್ಷಣೆಯಾಗುವುದು. ಪ್ರಿಯ ಮಕ್ಕಳೇ, ಪ್ರಿಯ ಸ್ನೇಹಿತರೆ, ಸ್ವಲ್ಪ ಹೇಳ್ತಾರೆ, ನಾವು ಕೇವಲ ಮೈಂಡಲ್ಲಿ ಮನಸ್ಸನ್ನು ನಂಬೋದು ಸಾಲದು. ನಮಗೆ ಹೃದಯದಲ್ಲಿ ನಂಬಬೇಕು. ಏನ್ ನಂಬಬೇಕು? ಯೇಸು ಕ್ರಿಸ್ತನೇ ನನ್ನ ಪಾಪಕ್ಕೋಸ್ಕರ, ನಮ್ಮ ಅಲ್ಲ, ಲೋಕ ಅಲ್ಲ, ನನ್ನ ಪಾಪಕ್ಕೋಸ್ಕರ ನೀ ಸತ್ತು 3ನೇ ದಿನ ಎತ್ತಿದ್ದೀಯಾ, ನಾನು ನಂಬ್ತೀನಿ. ಇಲ್ಲಿ ನಂಬಿದ ತಕ್ಷಣ ಆಗುತ್ತೆ ರಕ್ಷಣೆ. ಆದರೆ ಅಂಕಲ್, ರಕ್ಷಣೆ ಅಂದ್ರೆ ಏನು? ರಕ್ಷಣೆ ಅಂದ್ರೆ ಮಾತ್ರ ಕೇವಲ ನಿಮ್ಮ ಪಾಪ ಕ್ಷಮಾಪಣೆ ಆಗುವುದಲ್ಲ. ಇಲ್ಲೇ ನಿಮ್ಮನ್ನು ನನ್ನನ್ನು ಪಾಪದಿಂದ ಶಾಪದಿಂದ ಬಿಡುಗಡೆ ಮಾಡ್ತಕ್ಕಂಥ. ಅರ್ಥ ಮಾಡ್ಕೊಂಡು ಬಹಳ ವ್ಯತ್ಯಾಸ ಇದೆ. ನನ್ನನ್ನು ಪಾಪದಿಂದ ಶಾಪದಿಂದ ಬಿಡುಗಡೆ. ಅದಕ್ಕೆ ಏಸಪ್ಪ ಗೊತ್ತೇ, ಬಿಡುಗಡೆ ನಾಯಕ. ಸೊ ಏಸಪ್ಪ ಮುಖ್ಯವಾಗಿ ಬಂದು ಈ ಲೋಕಕ್ಕೆ ನನ್ನನ್ನ ಪಾಪದಿಂದ ಶಾಪದಿಂದ ಬಿಡುಗಡೆ. ಅವರು ಹೇಳಿದ ಮಾತು ಅಥವಾ ಸತ್ಯವನ್ನು ತಿಳ್ಕೊಂಡು ಏನಾಗಿತ್ತು? ಯೋಹಾನ 8:32. ನೀವು ನನ್ನ ವಾಕ್ಯದಲ್ಲಿ ನೆಲೆಗೊಂಡವರಾದರೆ ನಿಜವಾಗಿ ನನ್ನ ಶಿಷ್ಯರಾಗಿದ್ದು ಸತ್ಯವನ್ನು ತಿಳಿದುಕೊಳ್ಳುವಿರಿ ಮತ್ತು ಸತ್ಯವು ನಿಮ್ಮನ್ನು ಬಿಡುಗಡೆ ಮಾಡುವುದು. ಕೇಳಿಸ್ಕೊಂಡ? ಸೊ ಹಾಗಾದ್ರೆ ಏಸಪ್ಪ ಮಾತಾಡಿದ ಒಂದೊಂದು ಮಾತು ಸತ್ಯ. ಅವರೇ ಸತ್ಯ ನೋಡ್ಕೊಂಡು. ಸೊ ಸತ್ಯವಾದ ಮಾತನ್ನು ಆಡ್ತಾ ಇದ್ರು. ಆ ಮಾತನ್ನು ಆಡಿದಾಗ ಯಾರು ಕೇಳಿದ್ರು, ಕೇಳ್ತಾ ಇದ್ದೀನ, ಕೇಳಿದ್ರು, ಅವ್ರಿಗೇನಂದ್ರೆ ಬಿಡುಗಡೆ, ಕ್ಷಮಾಪಣೆ. ಹಳೆ ಒಡಂಬಡಿ ಕೀರ್ತನೆ 32 ಅಲ್ಲಿ ಹಳೆ ಒಡಂಬಡಿಕೆ ಯೇಸು ಬರಕ್ ಮುಂಚೆ ಕ್ಷಮಾಪಣೆ. ಯಾವನ ದ್ರೋಹವು ಕ್ಷಮಿಸಲ್ಪಟ್ಟಿದೆಯೋ, ಯಾವನ ಪಾಪವು ಮುಚ್ಚಲ್ಪಟ್ಟಿದೆಯೋ ಅವನೇ ಧನ್ಯನು. ಯಾಕೆಂದ್ರೆ ಪರಿಹಾರ ಮಾಡಕ್ಕೆ ಯೇಸು ಬಂದ್ರು, ಅವ್ರ ಪರಿಹಾರ ಇರ್ಲಿಲ್ಲ, ತಪ್ಪಾಗ. ಸೊ ಏನ್ ಮಾಡಿದ್ರು? ಕ್ಷಮಿಸ್ತಾ ಇಲ್ಲ. ಯಾಕೆ? ಹೇಗೆ? ಆ ಪ್ರಾಣಿಗಳ ರಕ್ತವನ್ನು ತೆಗೆದುಕೊಂಡು ಕೊಡ್ತಾ ಇದ್ದರು, ಅದನ್ನ ನೋಡಿ ಕ್ಷಮಿಸ್ತಾರೆ. ಹೀಗಾಗಲ್ಲ. ಈಗ ಯೇಸು ರಕ್ತವೇ, ಯೇಸು ಜೀವವುಳ್ಳ ರಕ್ತ, ಪರಿಶುದ್ಧ ರಕ್ತ ಈ ಒಂದು ಭೂಮಿಯ ಮೇಲೆ ಸುರಿಸಲ್ಪಡ್ತು, ವಿಶೇಷವಾಗಿ ಶಿಲುಬೆ ಮೇಲೆ. ಅನೇಕ ಫಿಲ್ಮ್ ನೋಡಿದ್ರೆ ಯಾವ ತರ ಹೊಡೆದ್ರು, ಯಾವ ತರ ಒಂದು ಚೂರು ಒಂದು ಹನಿ ರಕ್ತ ಇಲ್ಲದ ಹಾಗೆ ಅವರೆಲ್ಲ ಸುರಿಸ್ಬಿಟ್ರು. ಯಾಕೆ ಸುರಿಸಿದ್ರು? ಯಾಕೆಂದ್ರೆ ನಿಮ್ಮ ಪಾಪಗೋಸ್ಕರ, ಈ ಲೋಕದ ಪಾಪಗೋಸ್ಕರ. ನೋಡಿ, ನಾನಿವತ್ತು ಒಂದೇ ದೇವರಿಗೆ ಹೇಳ್ತೀನಿ ಮಕ್ಕಳೇ, ಯಾವ ದೇವರಾದರೂ ಪಾಪವನ್ನ ತೊಳಿಲಿಕ್ಕೆ ರಕ್ತ ಚೆಲ್ಲಿದ್ರ? ನಿಮಗೆ ಯಾವ ದೇವರ ಜೀವ ಕೊಟ್ರ? ನಾನ್ ಜೀವ ಕೊಟ್ಟಿದ್ದೀನಪ್ಪ, ನನ್ನ ಪಾಪ ತೊಳೆದಿನಪ್ಪ ಅಂತ ಯಾರು ಹೇಳಿದಾರ? ಹೇಳಕ್ಕ. ಯಾಕೆಂದ್ರೆ ಅದೇ ನಿಜವಾದ ದೇವರು. ಯಾಕೆಂದ್ರೆ ನಮ್ಮ ದೇವ್ರು ಯಾರು ಗೊತ್ತ ಮಕ್ಕಳೇ? ಎಲ್ಲರಿಗೂ ಯಾಕೆ ಹಿಂಗ್ ರಕ್ತ ಚೆಲ್ಲಿದ್ರು? ಯಾಕೆ ಜೀವ ಕೊಟ್ರು? ಅವ್ರ ಸ್ವಭಾವ ನೋಡುವ ಅವ್ರು ಏನಾಗಿದ್ದಾರೆ ಅಂತ. 1ನೇ ಯೋಹಾನ
4:8 ನೋಡಿ, ನಮ್ಮ ದೇವರು ಏನಾಗಿದೆ? ಯಾಕೆಂದರೆ ದೇವರು ಪ್ರೀತಿ ಸ್ವರೂಪಿಯು. ನಮ್ಮ ದೇವರಾಗಿದ್ದಾನೆ ಪ್ರೀತಿ ಸ್ವರೂಪಿ. ಪ್ರೀತಿ ಅಲ್ಲ, ಪ್ರೀತಿ ಸ್ವರೂಪಿ. ಪ್ರೀತಿ ಆಗ್ಬಿಡಿದನು. ಆದ್ದರಿಂದ ನಮ್ಮನ್ನ ಪ್ರೀತಿ ಮಾಡ್ತಾರೆ, ಬಹಳ ಪ್ರೀತಿ ಮಾಡ್ತಾರೆ. ಎಷ್ಟು ಪ್ರೀತಿ ಮಾಡ್ತಾರೆ ನೋಡುವ, ಇನ್ನೊಂದು ಸೇರಿಸ್ಕೊಂಡು ಆ ವಾಕ್ಯನ ಎಷ್ಟು ಪ್ರೀತಿ ಮಾಡ್ತಾರೆ ಅಂತ. ಯೋಹಾನ 3:14 ಎಷ್ಟು ಪ್ರೀತಿ ಮಾಡ್ತಾರೆ? ದೇವರು ಲೋಕದ ಮೇಲೆ ಎಷ್ಟೋ ಪ್ರೀತಿಯನ್ನಿಟ್ಟು ತನ್ನ ಒಬ್ಬನೇ ಮಗನನ್ನು ಕೊಟ್ಟನು. ಆತನನ್ನು ನಂಬುವ ಒಬ್ಬನಾದರೂ ನಾಶವಾಗದೆ ಎಲ್ಲರೂ ನಿತ್ಯ ಜೀವವನ್ನು ಪಡೆಯಬೇಕೆಂದು ಆತನನ್ನು ಕೊಟ್ಟನು. ಈ ಅರ್ಥ ಹೇಳಿ ಗೊತ್ತ ಮಕ್ಕಳೇ, ಎಷ್ಟು ಅಂತ ಹೇಳಿದ್ರೆ ಅರ್ಥ. ಚಿಕ್ಕ ಮಕ್ಕಳು ಮಮ್ಮಿ ಅವ್ರ ತಾಯಿ ತಮ್ಮ ಐ ಲವ್ ಯು ಮಮ್ಮಿ ಅಂತ ಕೈ ಬಂದು ತಪ್ಕೊಳ್ಳೋದವಾ? ಅಯ್ಯೋ, 2 ಕೈ ಹಿಂಗಾಗ್ಬಿಟ್ಟು ಐ ಲವ್ ಯು ಮಮ್ಮಿ, ಆಗ ಅಮ್ಮ ಹೊಡಿತಾರ, ತಪ್ಕೋತ. ಆ ತರ ಶಿಲುಬೆಯಲ್ಲಿ ಏಸಪ್ಪ ಏನ್ ಮಾಡಿದ್ರು? 2 ಕೈ ಚಾಚ. ಏನರ್ಥ ಆಗ್ತದೆ? ಏನಿಲ್ಲ ಮಕ್ಕಳು, ಈ ಲೋಕವನ್ನ ಎಷ್ಟೋ ಪ್ರೀತಿ ಮಾಡ್ತಾರೆ. ಎಷ್ಟು ಹೋಗಲ್ಲ, ಹೋಗಲ್ಲ, ಕೈಯ ಫುಲ್ಲು ಎಷ್ಟೋ ಪ್ರೀತಿ ಮಾಡ್ತಾರೆ. ಆ ಪ್ರೀತಿ ಮಕ್ಕಳೇ, ಯಾರು ಯೇಸುವನ್ನ ಸ್ವೀಕರಿಸ್ತಾರೆ, ಯೇಸುನ ಬಲ ಮಾಡ್ಕೊತಾರೆ, ಅವರೊಳಗಡೆ ಆ ಪ್ರೀತಿ ಧಾರಾಳವಾಗಿ ಸೂಚಿಸ್ಬಿಡ್ತಾರೆ. ನೋಡುವ ವಾಕ್ಯ ರೋಮ 5:5 ನೋಡಿ. ರೋಮ 5:5 ಆ ಪ್ರೀತಿ ಯಾರು ಬರ್ತಾನೆ, ಯಾರು ಸುತ್ತಾನೆ? ಈ ನಿರೀಕ್ಷೆಯು ನಮ್ಮ ಆಸೆಯನ್ನು ಭಂಗಪಡಿಸುವುದಿಲ್ಲ. ನಮಗೆ ಕೊಟ್ಟಿರುವ ಪವಿತ್ರಾತ್ಮನ ಮೂಲಕವಾಗಿ ದೇವರ ಪ್ರೀತಿ ರಸವು ನಮ್ಮ ಹೃದಯಗಳಲ್ಲಿ ಧಾರಾಳವಾಗಿ ಸುರಿದದೆಯಲ್ಲ. ಯಾರು ಮಕ್ಕಳಿಗೆ ಬೆಳಗ್ಗೆ ಯಾರು ಯೇಸುವನ್ನು ಸ್ವೀಕರಿಸ್ತಾರೋ ಅವರೊಳಗಡೆ ಅವ್ರ ಹೃದಯದಲ್ಲಿ ಏನಾಗುತ್ತೆ? ದೇವರ ಪ್ರೀತಿ, ದೇವರ ಪ್ರೀತಿ ಧಾರಾಳವಾಗಿ, ಸ್ವಲ್ಪ ಧಾರಾಳವಾಗಿ ಯಾಕೆ ಸೂಚಿಸಲ್ಪಟ್ಟಿದೆ ಗೊತ್ತಾ? ಕಾರಣ ನೋಡುವ, 2 ಕಾರಣ ನೋಡುವಾಗ. ಒಂದು ಮತ್ತಾಯ 22:37 ನೋಡಿ. ಯಾಕೆಂದ್ರೆ ದೇವ್ರು ಬಹಳ ಇಷ್ಟ ಇದೆ. ನಿನ್ನ ದೇವರಾಗಿರುವ ಕರ್ತನನ್ನು ನಿನ್ನ ಪೂರ್ಣ ಹೃದಯದಿಂದಲೂ ನಿನ್ನ ಪೂರ್ಣ ಪ್ರಾಣದಿಂದಲೂ ನಿನ್ನ ಪೂರ್ಣ ಬುದ್ಧಿಯಿಂದಲೂ ಪ್ರೀತಿಸಬೇಕು ಎಂಬ ಆಜ್ಞೆಯೇ ಮುಖ್ಯವಾದದ್ದು ಮತ್ತು ಮೊದಲನೆಯದು. ನಾವು ಬೆಳಗ್ಗೆ ನೋಡ್ಕೊಂಡು ನಮ್ಮ ದೇವರು ಪ್ರೀತಿ ಸ್ವರೂಪಿ ಅಲ್ವೇ? ಆದ್ದರಿಂದ ಅವರಿಗೆ ಪ್ರೀತಿ ಬಹಳ ಇಷ್ಟ. ಆದ್ದರಿಂದ ನಮಗೆ ಹೇಳ್ತಾರೆ ಒಂದು ಬೆಳಗ್ಗೆ ದೇವ್ರ ಮಕ್ಕಳಿಗೆ ಎಲ್ಲದಕ್ಕಿಂತ, ಎಲ್ಲಾ ಸಂಗತಿಗಿಂತ ವಿಶೇಷವಾಗಿ ಹಣ, ಎಲ್ಲರಿಗಿಂತ ಗಂಡ ಹೆಂಡತಿ ಮಕ್ಕಳು ಆಮೇಲೆ ಸ್ವಂತದವ್ರು ಯಾರು ಹೇಳ್ಬೋದು, ಎಲ್ಲರಿಗಿಂತಲೂ ಎಲ್ಲದಕ್ಕಿಂತ ಹೆಚ್ಚಾಗಿ ನಾವೇನ್ ಮಾಡ್ಬೇಕಂತೆ? ಆ ಕರ್ತನ ಯೇಸುವನ್ನು ಪ್ರೀತಿಸ. ಯಾಕೆ ಗೊತ್ತೇ? ಅವ್ರ ಪ್ರೀತಿನ ನಮಗೆ ಪ್ರಾಣ ಕೊಟ್ರು, ಜೀವ ಕೊಟ್ರು, ನರಕ ಅನುಭವಿಸಿದ್ರು, 3 ದಿನ ಎದ್ದಿದ್ದಾರೆ. ಅವ್ರು ಅಷ್ಟು ಪ್ರೀತಿ ಮಾಡಿದ್ಮೇಲೆ ನಾವು ಪ್ರೀತಿ ಮಾಡಬಾರದೆ? ಅದಕ್ಕೆ ಅವ್ರಿಗೆ ಇಷ್ಟ, ನನ್ನ ಪ್ರೀತಿಸ್ತಿ. ಆಮೇಲೆ ಇದು ಎಂತ ಗೊತ್ತ ಮಕ್ಕಳೇ? ಈ ಪ್ರೀತಿ ಇದೆಯಲ್ಲ, ಇದು ಲೋಕದ ಪ್ರೀತಿ ಅಲ್ಲ. ಲೋಕದ ಪ್ರೀತಿ ಸ್ವಾರ್ಥ. ಫಿಲ್ಮ್ ನೋಡವೆ, ಐ ಲವ್ ಯು, ಐ ಲವ್ ಯು, ಐ ಲವ್ ಯು, ಆ ಪ್ರೀತಿ ಅಲ್ಲ, ಕಾಮ. ಇದು ಏಸಪ್ಪ ಹೇಳ್ತಾ ಇರೋದು ದೈವಿಕ ಪ್ರೀತಿ. ಆಮೇಲೆ ನಿಸ್ವಾರ್ಥ ಪ್ರೀತಿ. ಯೇಸು ನಮ್ಮನ್ನೇನು ಬಯಸಲ್ಲ.
ಆದ್ರೆ ನೀವು ಬೇಕು, ನಾನು ಬೇಕು. ಏಸಪ್ಪ ಅಷ್ಟು ನಿಸ್ವಾರ್ಥಿ. ಎಲ್ಲ ನೋಡಿ ಈ ಲೋಕಕ್ಕೆ ಬಂದ್ರು, ಅವ್ರೇನ್ ಮಾಡಿದ್ರು, ನಮಗೋಸ್ಕರ ಬಡತನ ಅನುಭವಿಸಿದ್ರು, ನಮಗೋಸ್ಕರ ಪಾಪ ಸ್ವರೂಪಿಯಾದ, ನಮಗೋಸ್ಕರ ನರಕ ಅನುಭವಿಸಿದ್ರು, ನಮಗೋಸ್ಕರ ತಂದೆಯಿಂದ ದೂರ ಹೋಗ್ಬಿಟ್ರು, ನಮಗೋಸ್ಕರ ಶಾಪ ಅನುಭವಿಸಿದ್ರು. ಆಮೇಲೆ ಮುಂದೆ ಹೇಳ ಯಾಕೆ ಅನುಭವಿಸಿದ್ರು ಗೊತ್ತೇ? ಯಾಕೆಂದ್ರೆ ನಿಮ್ಮ ಮೇಲೆ, ನನ್ನ ಮೇಲೆ ಇರ್ತಕ್ಕಂಥ ಪ್ರೀತಿ ಬೇರೆ ಇಲ್ಲ ಮಕ್ಕಳು, ಬೇರೆ ಇಲ್ಲ. ಸೊ ಆದ್ದರಿಂದ ಅವ್ರು ಬೆಳಗ್ಗೆ ಹೇಳ್ತಾರೆ, ನನ್ನನ್ನ ನೀವು ಎಲ್ಲಕ್ಕಿಂತ ಪ್ರೀತಿಸಿ. ಯಾಕೆ ಅಂದ್ರೆ ನಾನು ಧ್ಯಾನ ಮಾಡ್ತಿದ್ದೆ, ನಮಗೆ ಮಕ್ಕಳೇ, ನಮಗೆ ದೇವರು ಏನ್ ಹೇಳಿದ್ದಾರೆ ಗೊತ್ತೇ? ಏಸಪ್ಪ ನಂಬಿರೋರ್ಗ ಪ್ರೀತಿಯ ಮಕ್ಕಳು. 1 ಯೋಹಾನ 3:1 ದೇವರ ಮಕ್ಕಳೆಂಬ ಹೆಸರನ್ನು ನಮಗೆ ಕೊಡುವುದರಲ್ಲಿ ತಂದೆಯು ಎಂತ ಪ್ರೀತಿಯನ್ನು ನಮ್ಮ ಮೇಲೆ ಇಟ್ಟಿದ್ದಾನೆ ನೋಡಿರಿ. ಎಂತ ಭಾಗ್ಯ ನಮಗೆ ಅಂದ್ರೆ ದೇವರ ಮಕ್ಕಳು. ಯಾರ ಮಕ್ಕಳು? ಲೋಕದ ಮಕ್ಕಳಲ್ಲ. ಆಮೇಲೆ ನೋಡಿ, ಇದೆಲ್ಲ ಮಾಡಿದ ಯಾರು? ಏಸಪ್ಪ. ಯಾಕೆ ಗೊತ್ತೇ? ಅದಕ್ಕೆ ನಿಮಗೆ ಮೊದಲನೇದಾಗಿ ಏಸಪ್ಪ ತಂದೆಯ ದೇವರ ಪ್ರೀತಿಯ ಮಗ. ಆದ್ದರಿಂದ ಈಗ ನಮ್ಗೇನು ಮಾಡಿದ್ದಾರೆ ಅವರು? ಅದೇ ರೀತಿಯಾಗಿ ತಂದೆಯ ದೇವರು ನಮ್ಮನ್ನ ಪ್ರೀತಿಸ್ತಾರೆ. ನೋಡುವ ವಾಕ್ಯ ನೋಡುವ, ಯೋಹಾನ 17:23 ನೋಡಿ. ತಂದೆಯ ದೇವರು ಏಸಪ್ಪನ ಎಷ್ಟು ಪ್ರೀತಿ ಮಾಡೋದು ಅಷ್ಟೇ ಪ್ರೀತಿ ಮಾಡ್ತಾರೆ ನಮ್ಮೊಬ್ಬರನ್ನು. ನೋಡು, ನಾನು ಅವರಲ್ಲಿಯೂ ನೀನು ನನ್ನಲ್ಲಿಯೂ ಇರಲಾಗಿ ಅವರ ಐಕ್ಯವು ಪೂರ್ಣ ಸಿದ್ಧಿಗೆ ಬರುವುದರಿಂದ ನೀನು ನನ್ನನ್ನು ಕಳಿಸಿಕೊಟ್ಟಿದ್ದಿ ಎಂದು ನೀನು ನನ್ನನ್ನು ಪ್ರೀತಿಸಿದಂತೆ ಅವರನ್ನೂ ಪ್ರೀತಿಸಿದ್ದಿ ಎಂದು ಲೋಕಕ್ಕೆ ತಿಳಿದು ಬರುವುದು. ನೋಡು ಮಕ್ಕಳೇ, ನೋಡಿದೆ ಎಷ್ಟು ತಂದೆಯ ದೇವರು ಎಷ್ಟು ಒಳ್ಳೆ. ನೋಡಿದೆ, ನಮ್ಮೊಬ್ಬೊಬ್ಬರನ್ನ ಏಸಪ್ಪನ ಎಷ್ಟು ಪ್ರೀತಿ ಮಾಡಿದ್ರು ಅಷ್ಟೇ ನಮ್ಮೊಬ್ಬೊಬ್ಬರನ್ನ ಪ್ರೀತಿ ಮಾಡ್ತಾರೆ. ಅಂದ್ರೆ ಅರ್ಥ ಏನು? ದೇವರು ಪಕ್ಷಪಾತಿ ಅಲ್ಲ. ದೇವರು ಪಕ್ಷಪಾತಿ. ನೋಡಿ, ಯಾಕೆಂದ್ರೆ ಪಕ್ಷಪಾತಿ ದೇವರಲ್ಲಿ ನಾವು ಇರಬಾರ್ದು. ಎಷ್ಟು ಪ್ರೀತಿ! ಆ ಪ್ರೀತಿ ಮಾಡೋದ್ರಿಂದ ಏಸಪ್ಪ ಏನ್ ಹೇಳ್ತಾರೆ ಇವತ್ತು ಬೆಳಿಗ್ಗೆ? ಏನ್ ಹೇಳ್ತಾರೆ? ನಾನ್ ಜೀವಿಸಿದಂತೆ ನಡೀತಪ್ಪ. 1 ಯೋಹಾನ 2:6 ಎಷ್ಟು ಜನ ಕೇಳ್ಕೊತಾರೆ ನೋಡಿ. 1 ಯೋಹಾನ 2:6 ನೋಡಿ. ಇದು ನಾಗರೇ. ಆತನಲ್ಲಿ ನೆಲೆಗೊಂಡವನಾಗಿದ್ದೇನೆಂದು ಹೇಳುವವನು ಕ್ರಿಸ್ತನು ನಡೆದಂತೆಯೇ ತಾನು ನಡೆಯುವುದಕ್ಕೆ ಬದ್ಧನಾಗಿದ್ದಾನೆ. ನೀವು ಈ ಲೋಕದಲ್ಲಿ ಮಕ್ಕಳೇ, ಇವತ್ತು ಬೆಳಗ್ಗೆ ಹೇಳ್ತಾ ಇದ್ದೀವಿ, ನೀವು ನಾನು ನಡೆಯುವುದು ಅಂದ್ರೆ ಏನು? ನಡೆಯುವುದು ಅಂದ್ರೆ ಬಹಳ ಸಿಂಪಲ್. ಅವರು ಜೀವಿಸಿದ ಹಾಗೆ ಜೀವಿಸ. ಅದಕ್ಕೋಸ್ಕರನೇ ಪವಿತ್ರ ಆತ್ಮರು ನಿಮ್ಮೊಳಗೆ ನನ್ನೊಳಗಿದ್ದಾರೆ. ಅವ್ರೇನ್ ಮಾಡ್ತಾರೆ ಗೊತ್ತಿಲ್ಲ, ನಿಮಗೆ ಸಹಾಯ ಮಾಡ್ತಾರೆ. ಹೇಗೆ ಈ ಲೋಕದಲ್ಲಿ ನಡಿಬೇಕು, ಜೀವಿಸ್ಬೇಕು, ಏನ್ ನೋಡ್ಬೇಕು, ನೋಡಬಾರದು, ಏನ್ ಕೇಳಬೇಕು, ಕೇಳಬಾರದು, ಏನ್ ಕೇಳಬಾರದು, ಎಲ್ಲಿ ಹೋಗ್ಬೇಕು, ಹೋಗ್ಬಾರದು, ಹೇಗೆ ಡ್ರೆಸ್ ಹಾಕೋಬೇಕು, ಎಲ್ಲ ಪ್ರತಿಯೊಂದು ಏನಂತಾರೆ ಪವಿತ್ರ ಆತ್ಮ ಏನ್ ಮಾಡ್ತಾರೆ? ನಮಗೆ ಹೇಳ್ಕೊಡ್ತಾರೆ. ಯಾಕೆಂದ್ರೆ ಆ ಯೇಸು ಜೀವಿತವನ್ನು ತಿಳಿದವರು ಗೊತ್ತಿರುವ ಒಬ್ಬರೇ ಒಬ್ಬರು ವ್ಯಕ್ತಿ ಯಾರು ಗೊತ್ತಾ? ಪವಿತ್ರ ಆತ್ಮ. ಯಾಕೆ ಗೊತ್ತಾ? ಪವಿತ್ರ ಆತ್ಮರು ಯೇಸು ಹೊರಗಡೆ ಇದ್ರು, ಯೇಸು ಆತ್ಮರಿದ್ರು. ಆದ್ರಿಂದ ಅವರಿಗೆ 33 ವರ್ಷ ಏಸಪ್ಪ ಹೇಗೆ ಬಾಳ್ದು, ಹೇಗೆ ಜೀವಿಸಿದ್ರು ಚೆನ್ನಾಗಿ ಗೊತ್ತು. 16:15 ತೆಗೆದುಕೊಂಡು ನಿಮಗೆ ತಿಳಿಸುತ್ತಾ ನನ್ನನ್ನೇ ಮಹಿಮೆಪಡಿಸುವನು. ಯಾರು ಗೊತ್ತೇ? ಪವಿತ್ರ ಆತ್ಮ. ಏನ್ ಮಾಡ್ತಾರೆ ಪವಿತ್ರ? ಏನ್ ಮಾಡ್ತಾರೆ? ಯೇಸುವಿನ ಜೀವಿತ ಪ್ರತಿದಿನ ನೀವು ಆ ಬಾಳುವಾಗ ಏನ್ ಮಾಡ್ತಾರೆ ಗೊತ್ತೇ?
ಎತ್ತಿ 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 ತೋರಿಸ್ಕೊಡ್ತಾರೆ. ನೋಡಿ ಏಸಪ್ಪ ಯಾವ ತರ ಮಾತಾಡಿದ್ರು, ಏಸಪ್ಪ ಯಾವ ತರ ಬೋಧನೆ ಮಾಡಿದ್ರು, ಏಸಪ್ಪ ಹೇಗೆ ಪರಿಶುದ್ಧವಾಗಿ ನಡೆದ್ರು. ಅವರ ಕಣ್ಣುಗಳು ಪರಿಶುದ್ಧವಾಗಿತ್ತು, ಅವರ ಭಾವನೆ ಪರಿಶುದ್ಧವಾಗಿತ್ತು. ನೋಡು ಉದಾಹರಣೆ ಒಂದು ಉದಾಹರಣೆ ನೋಡುವ. ಯೋಹಾನ 10:8 ಅವನ ಕಣ್ಣು ಎಷ್ಟು ಶುದ್ಧವಾಗಿತ್ತು, ಹೃದಯ ಎಷ್ಟು ಶುದ್ಧವಾಗಿತ್ತು. ಸುಂದರವಾದ ಒಂದು ವ್ಯಭಿಚಾರಿ, ಒಂದು ಸುಳ್ಳೆ ಬರ್ತಾಳೆ, ಅವಳನ್ನ ಯಾವ ತರ ಮಾತಾಡ್ತಾರೆ ನೋಡಿ. ಯೇಸು ಮೇಲಕ್ಕೆ ನೋಡಿ ಆ ಹೆಂಗಸಿನ ಹೊರತು ಯಾರನ್ನು ಕಾಣದೆ ಆಕೆಗೆ ಅಮ್ಮ ಅಮ್ಮ. ಹೆಂಗಿದ ಜೀವಿತ ನೋಡಿ. ಒಂದು ವಯಸ್ಸಿನ ಗಂಡಸು, 30 ವರ್ಷ ಗಂಡಸು, ಅರ್ಥ ಮಾಡ್ಕೊಡಿ, 30 ವರ್ಷ ಯವನಸ್ಥನ ಗಂಡಸು, ಅಲ್ಲಿ ಸುಂದರವಾಗಿರ್ತಕ್ಕಂಥ ಸೂಳೆನ ಏನ್ ಹೇಳ್ತಾರಂತೆ, ಅಮ್ಮ. ಆಕ್ಟಿಂಗ್ ಅಲ್ಲ ಮಕ್ಕಳೇ, ಆಕ್ಟಿಂಗ್ ಮಾಡ್ತಾ ಇದ್ದಾರೆ ಹೃದಯದಿಂದ. ಹೇಗೆ ನೋಡಿದ್ರು ನೋಡಿ, ಅವ್ರು ಇನ್ನೊಬ್ಬ ಹೆಂಗಸ ಹೆಂಗ್ ನೋಡಿದಂತೆ ಅಮ್ಮ. ನಾನು ಅಂತೀನಿ ಆ ಸೂಳೆ ಏಸುಗಿಂತ ವಯಸ್ಸು ಜಾಸ್ತಿ ಆಗಿದೆ, ಅಮ್ಮ, ಮದರ್, ಮಮ್ಮಿ. ಎಷ್ಟು ಪರಿಶುದ್ಧವಾದ ಕಣ್ಣು, ಎಷ್ಟು ಪರಿಶುದ್ಧವಾದ ಹೃದಯ. ಸ್ವಲ್ಪ ಅಂದ್ರೆ ಯಾಕೆ ಹೇಳ್ತೀನಿ ಅಂದ್ರೆ, ಯೇಸುವಿನ ಜೀವಿತ. ಅದಕ್ಕೆ ಏಸಪ್ಪ ಹೇಳಿದ್ರು, ದೇವ್ರ ಮಕ್ಕಳಿಗೆ ನಮ್ಗೆ ಏನ್ ಕೊಡಿದಾರೆ ನೋಡಮ್ಮ, ಏನ್ ಕೊಡಿದಾರೆ ಅಂತ. ಯೋಹಾನ 10:2 ನಾನಾದರೂ ಏನ್ ಕೊಡಕ್ ಬಂದೆ, ದೇವ್ರ ಮಕ್ಕಳಿಗೆ ಏನ್ ಕೊಡಕ್ ಬಂದೆ, ನಾನಾದರೂ ಅವುಗಳಿಗೆ ಜೀವವು ಇರಬೇಕೆಂತಲೂ ಆಮೇಲೆ ಅದು ಸಮೃದ್ಧಿಯಾಗಿ ಇರಬೇಕೆಂತಲೂ ಬಂದನು. ಇದೇನಂಕಲ್ ಇದು? ಜೀವ ಸಮೃದ್ಧ ಜೀವ, ಜೀವ ಸಮೃದ್ಧ ಜೀವ. ಇಲ್ಲಿ ಅರ್ಥ ಇದೆ ಮಕ್ಕಳಿಗೆ. ಮೊದಲನೇದಾಗಿ ಜೀವ. ಬೆಳಿಗ್ಗೆ ನೋಡ್ಕೊಂಡು ನಾವೆಲ್ಲ ಪಾಪದ ಸತ್ತೋಗಿದ್ದು, ಮರಣವನ್ನು ಬೆಳಗ್ಗೆ ನೋಡ್ಕೊಡ್ತೀವಿ. ಓದ್ಬೇಕು, ನಾವೇನಾಗಿದ್ದು ಮರಣ ಹೊಂದಿದ್ದು. ಸೊ ನಮ್ಗೆ ಏನ್ ಮಾಡಿದವರು, ಆ ಜೀವ ಕೊಟ್ಟು ಏನ್ ಕೊಟ್ರು ನಮ್ಗೆ. ಸೊ ನಾವೆಲ್ಲ ಜೀವಿಸಬೇಕು. ಅದೊಂದೇ ಅಲ್ಲ, ಎರಡನೇ ಭಾಗ ಇದೆ. ಎಂತ ಭಾಗ? ಸಮೃದ್ಧಿ ಜೀವಿತ. ಇಂಗ್ಲಿಷ್ ಅಬಂಡೆಂಟ್ ಲೈಫ್. ಏನಿ ಸಮೃದ್ಧಿ ಜೀವಿತ? ಆ ಯೇಸು ಜೀವಿತ. ಯೇಸು ಈ ಲೋಕದಲ್ಲಿ ಹೇಗೆ ಜೀವಿಸಿದ್ರು, ಆ ಜೀವಿತವನ್ನ ನಿಮ್ಮೊಳಗೆ, ನನ್ನೊಳಗಡೆ ಇಟ್ಟಿದ್ದಾರೆ. ನೀವು ಕೊಟ್ಕೊಂಡು ಹೋಗ್ಬೇಕಾಗಿಲ್ಲ. ಹೇಗಪ್ಪ ನಾ ಬಾಳಿ, ಹೇಗಪ್ಪ ಜೀವಿಸ್ತೀನಿ ಬೇಡಿ ಹೊರಗಡೆ. ಏಸಪ್ಪ ಹೇಳಪ್ಪ, ನನ್ಗೆ ಹೇಳಪ್ಪ ನಾನು ಯಾವ ತರ ಮಾತಾಡ್ಬೇಕು, ನನ್ಗೆ ಹೇಳಪ್ಪ ಯಾವ ತರ ನೋಡ್ಬೇಕು, ಯಾವ ತರ ಹೇಳಪ್ಪ ನಾನು ಎಲ್ಲಿ ಹೋಗ್ಬೇಕು, ಎಲ್ಲಿ ಹೋಗ್ಬಾರ್ದು, ಎಲ್ಲ ಹೇಳ್ಕೊಡ್ತಾರೆ. ಇಷ್ಟು ಈಸಿ ಸ್ಲೋ ಮಾಡ್ಕೊಡಿದ್ರೆ ಆಮೇಲೆ ಅರ್ಥದ ಮಕ್ಕಳೇ. ಇದೇ ಕ್ರಿಸ್ಮಸ್ ಮಕ್ಕಳೇ. ನೋಡಿ, ಕ್ರಿಸ್ಮಸ್ ಅಂದ್ರೆ ಒಂದು ಜಿಂಗಲ್ ಬೆಲ್ ಜಿಂಗಲ್ ಆಲ್ ದ ವೇ ಅದರ ಬೇಡ ಮಕ್ಕಳೇ. ಅದೇನೋ ಒಂದು ತಾತ ಬರ್ತಾನೆ, ಬಿಡಿ ತಾತ ಬಂದ್ಬಿಟ್ಟು ಜಿಂಗಲ್ ಬೆಲ್ ಜಿಂಗಲ್ ಆಲ್ ದ ಅದೆಲ್ಲ ಮಕ್ಕಳು, ಅದೆಲ್ಲ ಅದು ಮತ. ಕ್ರಿಸ್ಮಸ್ ಅಂದ್ರೆ ಮಗ ಬರಿಗೆ ಮಾತಿಲ್ಲ, ನಿಮ್ಮೊಳಗೆ ನನ್ನೊಳಗೆ ಏಸು ಹುಡ್ತಾರೆ. 2025 ವರ್ಷ ಈ ಲೋಕದಲ್ಲಿ ಹುಟ್ಟಿದ್ರು, ಆದ್ರೆ ಈಗ ನಿಮ್ಮನ್ನೆಲ್ಲ ಹುಟ್ಟಬೇಕಲ್ಲ. ಆ ಹುಟ್ಟಬೇಕಾದ್ರೆ ನೀವು ಕರಿಬೇಕು. ಅಪ್ಪ ಪಾಪ ಒಂದೆರಡು ಮಕ್ಕಳು ಇವತ್ತು ಬೆಳಗ್ಗೆ ನೀವು ಒಪ್ಕೊಳ್ಳಿ, ಇವತ್ತು ಅಪ್ಪ ನನಗೆ ಪರಿಶುದ್ಧವಾಗಿ ಜೀವಿಸಕ್ಕಾಗಲ್ಲ. ಒಪ್ಕೊಳ್ಳಿ. ಈ ಲೋಕ ಬರೀ ಶೋಧನೆ, ಈ ಲೋಕ ಏನು ಮಾಡುತ್ತೆ, ಬರೀ ಶೋಧನೆ, ಬರೀ ಪಾಪ ಮಾಡ್ಸಕ್ ಕಾಯ್ತಾ ಇದೆ ಮಕ್ಕಳು. ಆ ವಾಕ್ಯ ಓದುವಾಗ ಯಾವ ತರ ಕಾಯ್ತಾ ಇದೆ ಅಂತ ದೇವ್ರ ಮಕ್ಕಳಿಗೆ 1 ಪೇತ್ರ 5:8 ನೋಡಿ ಹೆಂಗ್ ಕಾಯ್ತಾ ಇದೆ. ಯಾವ ತರ ಹೋಲಿಸೋದು, ಯಾವ ತರ ಕಾಯ್ತಾ ಇದೆ. ನಮ್ಮನ್ನ ಪಾಪಕ್ಕೆ ಬಿಡಿಸೋದು. ಸ್ವಸ್ಥ ಚಿತ್ತರಾಗಿರ್ರಿ ಅಂದ್ರೆ ಎಚ್ಚರವಾಗಿರಿ, ಬಹಳ ಹುಷಾರಾಗಿ ಆ ಕಡೆಗೆ ನೋಡ್ತಾ ಇರಿ, ಎಚ್ಚರವಾಗಿರಿ. ನಿಮ್ಮ ವಿರೋಧಿಯಾಗಿರುವ ಸೈತಾನನು, ಮಕ್ಕಳೇ, ನಮ್ಮ ವಿರೋಧಿ ಒಬ್ಬನೇ ಮಕ್ಕಳೇ, ದಯವಿಟ್ಟು ನಿಮ್ಮ ಅತ್ತೆ, ನಿಮ್ಮ ಮಾವ, ನಿಮ್ಮ ಭಾವ, ನಿಮ್ಮ ಹೆಂಡತಿ ಶತ್ರುವಲ್ಲ.
ನಿಮ್ಮ ಪಕ್ಕದವ್ರ ಮನೆ ಶತ್ರು ಅಲ್ಲ, ಶತ್ರು ಒಬ್ಬರೇ ಸೈತಾನ. ಹಾ ಸೈತಾನನು ಗರ್ಜಿಸುವ ಸಿಂಹದೋಪಾದಿಯಲ್ಲಿ ಅವನು ಸಿಂಹ ಅಲ್ಲ, ಸಿಂಹ ರೀತಿ ಆಕ್ಟ್ ಮಾಡ್ತಾನೆ, ಸಿಂಹ ರೀತಿಯನ್ನ ನಟಿಸ್ತಾನೆ. ಅವನು ಏನ್ ಮಾಡ್ತಾನೆ ಅಂತ ನೋಡಿ, ಯಾರನ್ನು ನುಂಗಲಿ ಎಂದು ಹುಡುಕುತ್ತಾ ತಿರುಗುತ್ತಾನೆ. ಯಾರನ್ನು ನುಂಗಲಿ ನೋಡ. ಈ ಸಿಂಹದ್ದು ಬಾಯಿ ನೋಡಿದ್ದೀರಾ ತೆಗೆದಾಗ ಝೂಲ್ ನೋಡಿ. ನಾನು ಒಂದು ದಿವಸ ಏನ್ ಮಾಡಿದೆ, ನಾನು ಚಿಕ್ಕ ಹುಡುಗ ಇರುವಾಗ ನಮ್ಮ ಸ್ಕೂಲ್ ಕರ್ಕೊಂಡು ಹೋಗಿ ಇಲ್ಲಿ ಝೂಗೆ ಕರ್ಕೊಂಡು ಹೋದಾಗ ನಮ್ಮ ಹುಡುಗರು ಹಾಕೊಂಡು ಆ ಬಾಯಿ ತೆರೆದಾಗ ಎಲ್ಲೂ ಹೋಗಲ್ಲ ಅಂತ ನಾವೇನ್ ಮಾಡಿದ್ವು, ಬೋನ್ ಮುಂದೆ ನಿಂತ್ಕೊಂಡು ಆ ಬಾಯಿ ತೆರಿತು ನೋಡಿ, ಒಬ್ರು ಇಲ್ಲ, ಬಾಯಿ ತೆರೆದ ಅಷ್ಟು ಭಯ. ಅದಕ್ಕೆ ಇಲ್ಲಿ ಓಡಿಸಿದ್ ಏನ್ ಮಾಡ್ತಾನೆ ಅವನು, ನಿಮ್ಮ ನನ್ನನ್ನ ಏನಾರು ಮಾಡಿ ಏನ್ ಮಾಡ್ತಾನೆ ಅವನು, ನಿಮ್ಮ ನನ್ನ ಅವನ ಬಾಯಿ ನುಂಗಲ್ ಅಲ್ಲಿ ನುಂಗಲನ್ನೇನು ಪಾಪ ಮಾಡಿಸಲು, ನಿಮ್ಮನ್ನ ಪಾಪ ನಡೆಸೋದಕ್ಕೋಸ್ಕರ. ಹುಷಾರಿ ಹುಷಾರಿ. ಆಮೇಲೆ ಯಾಕೆಂದ್ರೆ ಆ ಸೈತಾನನ್ನ ಸೋಲಿಸಿದ, ಅವನ ತುಳಿದಾಕಿರ್ತಕ್ಕಂಥ ಯೇಸು ನಮ್ಮೊಳಗೆ ಮುಳುಗಿದ್ದ. ಭಯಪಟ್ಟು ಆ ಸೈತಾನ ತುಳಿದು ಹಾಕಿರ್ತಕ್ಕಂಥ, ಸೋಲಿಸಿರ್ತಕ್ಕಂಥ ಯೇಸು ನಮ್ಮೊಳಗೆ. ವಾಕ್ಯ ಓದುವ ನೋಡುವ, ಏಸಪ್ಪ ಹೇಳ್ತಾರೆ 1 ಯೋಹಾನ 4:4 ನೋಡಿ. 1 ಯೋಹಾನ 4:4. ಪ್ರಿಯರಾದ ಮಕ್ಕಳೇ, ಪ್ರಿಯರಾದ ಮಕ್ಕಳೇ, ನೀವಂತೂ ದೇವರಿಂದ ಹುಟ್ಟಿದವರಾಗಿದ್ದೀರಿ ಮತ್ತು ಲೋಕದಲ್ಲಿರುವವನಿಗಿಂತ ನಿಮ್ಮಲ್ಲಿರುವಾತನು ಹೆಚ್ಚಿನವನಾಗಿದ್ದರಿಂದ ನೀವು ಆ ಸುಳ್ಳು ಪ್ರವಾದಿಗಳನ್ನು ಜಯಿಸಿದ್ದೀರಿ. ಏನದಲ್ಲಿ ಲೋಕ ಇನ್ನೊಬ್ಬ ಇದ್ದಾನೆ, ಯಾರು ಸೈತಾನ. ಒಮ್ಮೊಟ್ಲೆ ಇದ್ದಾನೆ, ಸೈತಾನ ಇದ್ದಾನೆ. ಆ ನಿಮ್ಮಲ್ಲಿನ ಮಾತು ಯಾರು, ಏಸಪ್ಪ. ಒಮ್ಮೆ ಏಸಪ್ಪ ಹೇಳ್ತಾರೆ ವಾಕ್ಯ ಪ್ರಕಾರ, ದೊಡ್ಡವನು ಅವನಿಗಿಂತ ದೊಡ್ಡವನು. ಯಾರಿಗಿಂತ ದೊಡ್ಡವನು? ಅವನಿಗಿಂತ ದೊಡ್ಡವನು. ಸೊ ಆ ದೊಡ್ಡವ ನಮ್ಮೊಳಗೆ ಇದ್ದಾರೆ. ನಾವು ಯಾವಾಗ ಉದಾಹರಣೆ ಕೊಡ್ತೀವಿ, ನಮ್ಮ ತಂದೆನ ಚಿಕ್ಕ ಹುಡುಗ ಅಂತ ತಿಳ್ಕೊಂಡು ನಮ್ಮ ಅಪ್ಪ ಕೈ ಹಿಡ್ಕೊಂಡು ಕರ್ಕೊಂಡು ಹೋಗ್ತಾರೆ ಇಲ್ಲಿ ರೋಡಲ್ಲಿ. ನನ್ಗೊಂಚೂರು ಭಯ ಇಲ್ಲ. ಯಾಕೆ ಗೊತ್ತಾ, ನಮ್ಮ ಅಪ್ಪ ಕೈ ಹಿಡ್ಕೊಂಡು ದೊಡ್ಡವು ಇಲ್ವಾ? ಭಯ ಇದೆಯಾ? ಇಲ್ಲ. ಅದಕ್ಕೋಸ್ಕರ ಏಸಪ್ಪ ಹೇಳ್ತಾರೆ, ನಿಮ್ಮ ನನ್ನನ್ನ ಯಾವ ತರ ಕೈ ಹಿಡಿದ ನೋಡುವ ಹೀಬ್ರಿಯ 13:5 ನೋಡಿ. ನಾನು ನಿನ್ನನ್ನು ಎಂದಿಗೂ ಕೈ ಬಿಡುವುದಿಲ್ಲ, ಎಂದಿಗೂ ತೊರೆಯುವುದಿಲ್ಲವೆಂದು ದೇವರು ತಾನೇ ಹೇಳಿದ್ದಾನೆ. 2 ಒಂದು ಕೈ ಹಿಡ್ಕೊಂಡು ನಮ್ಮ ಜೊತೆಗೆ ಇದ್ದಾನೆ, ಎಲ್ಲಿ ಹೋಗಲ್ಲ. ಆದ್ದರಿಂದ ಭಯಪಡಬೇಡ. ನಾನು ನಿನ್ನ ಜೊತೆಗಿದ್ದೀನಿ. ನಮ್ಮ ಅಪ್ಪ ಕೈ ಹಿಡ್ಕೊಂಡು ನನಗೆ ಭಯನ? ಅರ್ಥ ಮಾಡ್ಕೊಳ್ಳಿ, ಭಯನ? ಇಂಥ ಒಂದು ವಾಕ್ಯ ನೋಡಿದ್ರೆ ಏನ್ ಸಭೆ ಮಾಡ್ತಾರಂತೆ, 24 ಗಂಟೆ ಮಕ್ಕಳೇ ನಮ್ಮ ಕೈ ಹಿಡಿದ್ದಾರೆ. ಆಮೇಲೆ ಜೊತೆ ಹೊರಗಡೆ. ಸೊ ಆದ್ದರಿಂದ ಅವ್ರೇನ್ ಮಾಡ್ತಾರೆ, ನಿಮ್ಗೆ ಆ ಒಂದು ಪರಿಶುದ್ಧವಾಗಿ ನಡೀಲಿಕ್ಕೆ ದೇವ್ರ ಮೆಚ್ಚುಗೆ ಒಂದೆಲ್ಲ ಮಕ್ಕಳು ಬಿಟ್ಟು ನೋಡಿ. ಇದೇ ಲೋಕದಲ್ಲಿ ನಮ್ಮ ಒಂದೇ ಒಂದು ಗುರಿ ಮಕ್ಕಳು. ಇವತ್ತು ಬೆಳಗ್ಗೆ ಹೇಳ್ತಾ ಇದ್ದೀವಿ, ಒಂದೇ ಒಂದು ಗುರಿ, ಒಂದೇ ಒಂದು ಗುರಿ ತೋರಿಸ್ಕೊಂಡ್ರೆ ಗುರಿ. 2 ಕೊರಿಂಥ 5ನೇ ಅಧ್ಯಾಯ 9ನೇ ವಚನ. ನಮ್ಮೆಲ್ಲರ ಗುರಿ ಏನು? ಎಲ್ಲಿ ಹೋಗಿ ತಲುಪಬೇಕು? ಆದುದರಿಂದ ನಾವು ದೇಹವೆಂಬ ಮನೆಯಲ್ಲಿದ್ದರೂ ಸರಿಯೇ, ಅಂದ್ರೆ ಈ ಲೋಕದಲ್ಲಿದ್ದರೂ ಸರಿಯೇ, ಅದನ್ನು ಬಿಟ್ಟಿದ್ದರೂ ಸರಿಯೇ, ಅಂದ್ರೆ ಅಪ್ಪನ ಮನೆಗೂ ಸ್ವರ್ಗಕ್ಕೆ ಹೋದರೂ ಹಾಗೆ ಕರ್ತನಿಗೆ ಮೆಚ್ಚುವರಾಗಿರಬೇಕೆಂಬುದು ನಮ್ಮ ಗುರಿಯಾಗಿದೆ. ಕೇಳಿಸ್ಕೊಂಡ್ರ? ಆದುದರಿಂದ ಅಂದ್ರೆ ನಾವು ದೇವರ ಮಕ್ಕಳಾಗಿಲ್ಲ. ನಾವು ದೇಹ ಎಂಬ ಮನೆಯಲ್ಲಿದ್ದರೂ ಸರಿಯೇ, ಲೋಕದಲ್ಲಿದ್ದರೂ ದೇಹದೊಳಗಿದ್ದೀವಿ. ಅದನ್ನು ಬಿಟ್ಟಿದ್ದರೂ ಸರಿಯೇ, ಕರ್ತನಿಗೆ ಮೆಚ್ಚುವರಾಗಿರಬೇಕೆಂಬುದೇ ನಮ್ಮ ಗುರಿಯಾಗಿದೆ. ಕೇಳಿಸ್ಕೊಂಡ್ರೆ ಇವತ್ತು ಮಕ್ಕಳೇ ದಯವಿಟ್ಟು ಪರೀಕ್ಷೆ ಮಾಡ್ಕೊಳ್ಳಿ. ಪ್ರತಿದಿನ ನೀವು ನೋಡ್ತಕ್ಕಂತ ಆ ಅಸಹ್ಯವಾದ ಕೆಟ್ಟ ಸಂಗತಿಗಳು ಏಸಪ್ಪ ಮೆಚ್ಚುಗೆ. ಅಸಹ್ಯವಾಗಿ ಡ್ರೆಸ್ ಹಾಕೊಡೋದು ಏಸಪ್ಪ ಮೆಚ್ಚುಗೆ. ಅಸಹ್ಯವಾಗಿ ಕೆಟ್ಟ ಮಾತಾಡೋದು ಏಸಪ್ಪ ಮೆಚ್ಚುಗೆ ಇಲ್ಲ. ಕೋಪ ಮಾಡುವುದು ಬೇಸಿಗೆ ಮೆಚ್ಚುಗೆ ಇಲ್ಲ. ಜಗಳ ಮಾಡುವುದು ಬೇಸಿಗೆ ಮೆಚ್ಚುಗೆ ಇಲ್ಲ. ಹೊಟ್ಟೆ ಕಿಚ್ಚಿಕೊಳ್ಳೋದು
ಯೇಸಪ್ಪ ಅಸೂಯೆ ಪಡೋದು ಯೇಸಪ್ಪನ ಮೆಚ್ಚುಗೆ. ಆಗ ಯೇಸಪ್ಪನ ಮೆಚ್ಚುಗೆ ಹೆಂಗ್ ಗೊತ್ತೇ? ಇನ್ನೊಬ್ಬರನ್ನು ನಾವು ಪ್ರೀತಿ ಮಾಡೋದು, ಇನ್ನೊಬ್ಬರನ್ನು ನಾವೇನ್ ಮಾಡಬೇಕು? ಕ್ಷಮಿಸ್ಬೇಕು. ಇನ್ನೊಬ್ಬರು ನಮ್ಗಿಂತ ಮೇಲೆ ನೋಡ್ಬೇಕು. ಫಿಲಿಪ್ಪ 2:3 ಫಿಲಿಪ್ಪ ನೋಡಿ, ನಾವು ನಾವು ಎಂತೆಂದೂ ಜಂಬ ಪಡಬಾರ್ದು. ಇನ್ನೊಬ್ಬ ನಮ್ಗಿಂತ ಮೇಲ್ ನೋಡ್ಬೇಕು. ಯೇಸಪ್ಪ ನೋಡು, ಪಕ್ಷಪಾತದಿಂದಾಗಲಿ ಒಣ ಹೆಮ್ಮೆಯಿಂದಾಗಲಿ ಯಾವುದನ್ನು ಮಾಡದೆ ಪ್ರತಿಯೊಬ್ಬನು ದೀನ ಭಾವದಿಂದ ಮತ್ತೊಬ್ಬರನ್ನು ತನಗಿಂತಲೂ ಶ್ರೇಷ್ಠ ಎಣಿಸಲಿ. ನೋಡೋದಕ್ಕೆ ಅಂತ ಯೇಸಪ್ಪ ತನಗಿಂತಲೂ ಇನ್ನೊಬ್ರು ಶ್ರೇಷ್ಠರು. ಅದಕ್ಕೇನೆ ಯೇಸಪ್ಪ ಏನ್ ಮಾಡೋದು? ತನ್ನ ಶಿಷ್ಯರಿಗೆ ಕಾಲ್ ತೊಳೆದ್ರು. ನೀರು ಯಾಕೆ ತೊಂದು ಗೊತ್ತೇ? ಶಿಷ್ಯರೇ, ನನಗಿಂತ ನೀವು ದೊಡ್ಡ ಉತ್ತಮರು, ಅವನು ಇಂಪಾರ್ಟೆಂಟ್, ಬಹಳ ಮುಖ್ಯವಾದ. ಯೇಸಪ್ಪ ಏನ್ ಮಾಡೋದು? ಎಷ್ಟಿದೆ. ಸೊ ನಾವು ಅಷ್ಟೇ ಮಕ್ಕಳೇ, ಇದರ ಮೆಚ್ಚುಗೆ. ನಾವು ಯಾವಾಗ ಹಂಗೆಲ್ಲ ಮಕ್ಕಳೇ, ನಾವು ಯಾವಾಗ ತಗ್ಗಿಸ್ಕೊ ಆಮೇಲೆ ಏಸಪ್ಪ ಕಾಲ್ ಮೇಲೆ ಕಾಲ್ ಹಾಕೊಂಡು ಕೂತ್ಕೊಡ್ರ? ಕಾಲ ಅಳ್ಳಾಡ್ಸ್ಕೊಂಡು ಕೂತಿದ್ರ? ಏಸಪ್ಪ ಆಡಿದ್ರೆ ಡ್ರೆಸ್, ಆಡಿದ್ರೆ ಮಕ್ಕಳ ಅದೇ ಡ್ರೆಸ್, ಎಲ್ಲರೂ ಸಿಗುವರಾಗಿದ್ರು. ಏಸಪ್ಪ ಯಾರ ಮುಂದೆ ಬರೀ ಬಾಬಾ, ಏನ್ ಮಗಳೇ, ಏನ್ ಮಾತಾಡ್ಸ ನೋಡಿ, ಎಷ್ಟು ಸಿಂಪಲ್ ಜೀವಿತ. ಆಮೇಲೆ ಆ ಜೀವಿತ ನೋಡ್ಬಿಟ್ಟಿದ್ದಾರೆ. ದಯವಿಟ್ಟು ಪ್ರಪಂಚ ನೋಡ್ಬೇಡಿ. ಪ್ರಪಂಚ ಇವತ್ತು ಅಹಂಕಾರ, ದುರಹಂಕಾರ, ನಾನತ್ವ ತುಂಬಿಡಿ. ನೋಡ್ತಾ ಇದ್ದೀವಿ. ವಿಶೇಷವಾಗಿ ಸೋಕಾರು ಬಡ ನೋಡ್ಬೇಕಾದ್ರೆ ಆ ಬಡವ ಪಾಪರನ್ನು ನಮ್ಮ ಬೀದಿ ಗುಡಿಸೋಣ ಬಂದು ತಪ್ಪಿಕೊಂಡು ಪ್ರಾರ್ಥನೆ ಮಾಡ್ತೀವಿ. ಇವನೇನು ಹಿಂಗ್ ಮಾಡ್ತಾನೆ, ಆ ಮಕ್ಕಳು ಓಡ್ ಬರ್ತಾರೆ. ಹಾಗೆ ನಾವು ಈ ಲೋಕದಲ್ಲಿ ಏನಾಗಿದೆ ಗೊತ್ತು ನೋಡುವ? ಮತ್ತಾಯ 5:14 ನೋಡಿ, ಏನಾಗಿದೆ ನಾವು? ಏನಾಗಿದೆ? ನಿಮ್ಮನ್ನ ಈ ಲೋಕದಲ್ಲಿ ಹೆಂಗಿಟ್ಟಿದ್ದಾರೆ? ನೀವು ಲೋಕಕ್ಕೆ ಬೆಳಕಾಗಿದ್ದೀರಿ. ನೋಡಮ್ಮ, ಈ ಲೋಕಕ್ಕೆ ಮಕ್ಕಳಿಗೆ ಕೇಳಿ ಇವತ್ತು ಬೆಳಗ್ಗೆ ದಯವಿಟ್ಟು ಆ ಕಡೆ ಗಮನ ಕೊಡ್ಬೇಡಿ. ಅವ್ರು ಬರ್ತಾ ಇದ್ದಾರೆ, ಪಾಪ ಕೂರಿಸೋ ಬರ್ತಾರೆ. ಲೋಕಕ್ಕೆ ಬೆಳಕು. ಈ ಲೋಕ ಪಾಪ ತುಂಬಿದೆ ಗೊತ್ತು ಅಲ್ವೇ? ನೀವೇ ಬೆಳಕು, ನೀವೇ ಉತ್ತರ, ನೀವೇ ಅದಕ್ಕೆ ಕಾರಣ. ಅಂದರ್ಥ ಏನು? ನಿಮ್ಮ ಮೂಲಕವೇ ಈ ಲೋಕಕ್ಕೆ ಬೆಳಕು. ನಿಮ್ಮ ಮೂಲಕ ಲೋಕಕ್ಕೆ ಬೆಳಕು. ಯಾಕೆಂದ್ರೆ ಅವರೆಲ್ಲ ಕತ್ಲೆ ಲೋಕದಲ್ಲಿದ್ದಾರೆ. ಒಂದೇಳ ಮಕ್ಕಳೇ, ನಾನು ಹೇಳ್ತಾರೆ, ಈ ಬೆಳಕಲ್ಲ ಆತ್ಮಿಕವಾಗಿ ಇವತ್ತು ಏನಾಗಿದ್ದಾರೆ? ಲೋಕಲ್ಲ ಫುಲ್ ಡಾರ್ಕ್. ಎಂತ ಡಾರ್ಕ್ ಗೊತ್ತೇ? ಅಂದ್ರೆ ಕಗ್ಗತ್ಲೆ ಅಂತಾರೆ. ಯಾವಾಗ ಉದಾಹರಣೆ ಕೊಡ್ತೀನಿ? ಕತ್ಲೆಯಲ್ಲಿ ಹಿಂಗೆ ಕೈ ಎಲ್ಲಾಡಿಸ್ತೇನೋ ಅಲ್ಲಾಡ್ದಂಗೆ ಆಗ್ತದೆ. ಆದ್ರೆ ಕಗ್ಗತ್ ಮೇಲೆ ನೀವು ಏನಾದ್ರು ಕಾಣಲ್ಲ. ಆ ತರ ಇದೆ ಈ ಲೋಕ. ಪಾಪ ಮಾಡಿದ್ರೆ ಕಗ್ಗತ್. ಆದ್ರೆ ಆ ಕಗ್ಗತ್ನಲ್ಲಿ ನನ್ನನ್ನ ಬೆಳಕಾಗಿದ್ದಾರೆ. ಯಾಕೆಂದ್ರೆ ನಮ್ಗೆ ಹೆಸರು ಗೊತ್ತೇ? ಬೆಳಕಿನ ಮಕ್ಕಳು. ನಿಮ್ಮ ಹೆಸರು ಚಿಲ್ಡ್ರನ್ ಆಫ್ ಲೈಟ್. ಯಾಕೆ ಗೊತ್ತೇ ಬೆಳಕು? ಯಾರು ಬೆಳಕಾಗಿದೆ ನೋಡುವ? 1 ಯೋಹಾನ 1:5. ಏಸಪ್ಪ ದೇವ್ರು ಏನಾಗಿದ್ದಾರೆ? ನಮ್ಮ ದೇವ್ರು ಏನಾಗಿದ್ದಾರೆ? 1 ಯೋಹಾನ 1:5. ನಾವು ಆತನಿಂದ ಕೇಳಿ ನಿಮಗೆ ತಿಳಿಸುವ ವಾರ್ತೆ ಯಾವುದೆಂದರೆ, ದೇವರು ಬೆಳಕಾಗಿದ್ದಾನೆ. ದೇವರು ಏನಾಗಿದ್ದಾರೆ? ಬೆಳಕಾಗಿದ್ದಾರೆ. ಅದು ಏಸಪ್ಪ ಹೇಳಿದ್ರು,
ಲೋಕದಲ್ಲಿರುವಾಗ ಅಮ್ಮ ನಾನು ಲೋಕದಲ್ಲಿರುವಾಗ ಇರುವಾಗ ಲೋಕಕ್ಕೆ ಬೆಳಕಾಗಿದ್ದೇನೆ. ಅಮ್ಮ ಅಲ್ಲಮ್ಮ ಅಲ್ಲಮ್ಮ ಕೇಳ್ಕೊಂಡ್ರ. ಸೊ ಈ ಲೋಕದಲ್ಲಿ 2025 ವರ್ಷ ಇದ್ರು ಅವ್ರು ಹೇಳ್ತಾರೆ ನಾನೇ ಬೆಳಕು, ಯಾಕೆ ನಾನು ಪರಿಶುದ್ಧ ಮಾಡ್ತಾ ಇದ್ದೆ, ಬೆಳಕಾಗಿದೆ ಅಲ್ವೇ. ಆದ್ರೆ ಈಗ ನೀವೇ ಬೆಳಕು, ನಾನು ಬೆಳಗ್ಗೆ ಹೋಗೋದೆ ಈ ಲೋಕದಲ್ಲಿ ನಾನು ಬರ್ತಾ ಇದ್ದೆ. ಯೋಹಾನ 17:10 ನೋಡಿ, ನನ್ನದೆಲ್ಲ ನಿನ್ನದೇ, ನಿನ್ನದೆಲ್ಲ ನನ್ನದೇ, ಮತ್ತು ಇವರಿಂದ ನನಗೆ ಮಹಿಮೆ ಉಂಟಾಗಿದೆ. ಆಮೇಲೆ ಇನ್ನು ನಾನು ಲೋಕದಲ್ಲಿ ಇರುವುದಿಲ್ಲ, ಇವರು ಲೋಕದಲ್ಲಿ ಇರುತ್ತಾರೆ. ನಾನು ನಿನ್ನ ಬಳಿಗೆ ಬರುತ್ತೇನೆ. ಸೊ ಎಷ್ಟಪ್ಪ ಊಟವಾಯ್ತು ಅಲ್ವೇ. ಸೊ ಈಗ ನೀವೇ ನಾನೇ ಬೆಳಕು. ಆಗ ಬೆಳಕು ಅಂದ್ರೆ ಏನು ಮಕ್ಕಳೇ? ವಿಶೇಷವಾಗಿ ನಿಮ್ಮ ಜೀವಿತ, ನನ್ನ ಜೀವಿತ ಬೆಳಕಾಗಿದೆ. ಅದೇನ ಬೆಳಕು ಏನ್ ಗೊತ್ತೇ? ಶೋಧನೆ ಬರ್ತದೆ, ಪಾಪ ಶೋಧನೆ ಬರ್ತದೆ, ಆದ್ರೆ ಗೆಲ್ತಾ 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 ಜಯಶಾಲಿ ಆಗ್ತಾ ಜಯಶಾಲಿ ಆಗ್ತಾ ನಾವು ಜೀವಿಸ್ತೀವಿ. ನೋಡುವ ಏಸಪ್ಪ ಹೇಳಿದಂಗೆ ಮಾಡ್ತೀವಿ ಅಂತ. ರೋಮ 8:31 ರೋಮ 8:31 ನಮ್ಮನ್ನು ಮಾಡ್ತಾರೆ ಮಕ್ಕಳೇ, ಅವರೇ ಮಾಡ್ತಾರೆ. ಆದರೆ ನಮ್ಮನ್ನು ಪ್ರೀತಿಸಿದ ಆತನ ಮೂಲಕವಾಗಿ ನಾವು ಈ ಎಲ್ಲಾ ವಿಷಯಗಳಲ್ಲಿ, ಎಲ್ಲಾ ಶೋಧನೆಯಲ್ಲಿ ಪೂರ್ಣ ಜಯಶಾಲಿಗಳಾಗುತ್ತೇವೆ. ಇವತ್ತು ಭಯಪಡಬೇಡ ಮಕ್ಕಳೇ. ಇಲ್ಲಿ ಕೂತಿರೋ ಎಲ್ಲ ದೇವರ ಮಕ್ಕಳು ನಿಮ್ಮನ್ನ ನನ್ನನ್ನ ಪವಿತ್ರ ಆತ್ಮನ ಒಂದಿನ ಬರ್ತದೆ, ಎಲ್ಲ ಶೋಧನೆ ಜಯ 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 ಆಗುತ್ತೆ ಮಕ್ಕಳು. ಇದೇ ಕ್ರಿಸ್ಮಸ್ ಒಂದು ಸುವಾರ್ತೆ. ಅದಕ್ಕೋದು ಏಸಪ್ಪ ಬಂದಿದೆ. ಏಸಪ್ಪ ಯಾಕೆ ಬಂದ್ರು? ನೀವು ನಾನು ಇದೇ ಲೋಕದಲ್ಲಿ ಜಯಶಾಲಿಗಳಾಗ. ಈ ಜಯಶಾಲಿಗಳಾದ ಏನು ಒಂದು ದೊಡ್ಡ ಬಹುಮಾನ ನೋಡುವ ಏನಂತ ಲಾಸ್ಟ್ ಪ್ರಕಟಣೆ 3:20 ನೋಡಿ. ನಮಗೆಲ್ಲ ಬಹುಮಾನ. ನಾನು ಜಯ ಹೊಂದಿ, ನಾನು ಪಾಪದ ಜಯ ಹೊಂದಿ ನನ್ನ ತಂದೆಯೊಡನೆ ಸಿಂಹಾಸನದಲ್ಲಿ ಕೂತುಕೊಂಡೆನು. ಕೇಳಿಸ್ಕೊಂಡ್ರಾ? ಹಾಗೆಯೇ ಜಯ ಹೊಂದುವವನನ್ನು ನನ್ನೊಡನೆ ಸಿಂಹಾಸನದಲ್ಲಿ ಕೂತುಕೊಳ್ಳುವಂತೆ ಮಾಡುವೆನು. ಸ್ವರ್ಗದಲ್ಲಿ ಏಸಪ್ಪನ ಪಕ್ಕ ಅದೇ ಸಿಂಹಾಸನದಲ್ಲಿ ಕೂತ್ಕೊತಾನೆ ನಾವು ಕೂತು. ಯಾಕೆ? ಈ ಲೋಕದಲ್ಲಿ ನಾವೇನು ಅದು ಜಯಶಾಲಿ. ಎದ್ರ ಮೇಲೆ ಜಯ? ಪಾಪ. ಅದಕ್ಕೋಸ್ಕರ ಏಸಪ್ಪ ಬಂದಿದ್ದು. ಏಸಪ್ಪ ಈ ಲೋಕದಲ್ಲಿ ಏನ್ ಮಾಡಿದವರು? ನಾನು ಜಯ ಹೊಂದಿ ಅಪ್ಪನ ಪಕ್ಕ ಕೂತ್ಕೊಂಡೆ. ಅದೇ ರೀತಿಯಾಗಿ ನಮ್ಮೆಲ್ಲರನ್ನು ಏನ್ ಹೇಳ್ತಾ ಇದ್ರು? ನಾನ್ ಮಾಡ್ತೀನಿ. ನೀವು ಜಯ ಹೊಂದಾಗ ನಾನೇ ನನ್ನ ಪಕ್ಕ ಕೂತ್ಕೊಂಡು ಪ್ರಾರ್ಥನೆ ಮಾಡಿ.